ಕರೆಸುವೆನು ಧೃತರಾಷ್ಟ್ರಗಡನಮ್ಮರಸನಲಿ ಧೃತರಾಷ್ಟ್ರನಲಿ. ನಮಗೆರಡು ಮನವೇ ಭಾವಭೇದವೇ ಪಾಂಡುಬೊಪ್ಪನಲೇ. ವರವೇ ದೊರಕಲಿ ಶಾಪವೇ ಮೇಣ್ಬರಲಿ ಭಯವಿಲ್ಲಮಗೆ ಬೊಪ್ಪನ ಕರಣಕೃತಿಗೆ ಹಸಾದವೆಂದನು ಧರ್ಮನಂದನನು. ದ್ಯೂತ ಮೃಗಯಾವ್ಯಸನ ಪಾರುಷ್ಯಾತಿಶಯ ಮಧುಪಾನ ಕಾಂತಾ ಪ್ರೀತಿ ದಂಡ ವಿಘಾತಿ ದೂಷಣವರ್ಥ ಸಂಗತಿಯೋ. ಜಾತ ಸಪ್ತೌ ವ್ಯಸನವಿವು ಸಂಪ್ರೀತಿಕರ ಮೊದಲಲಿ ವಿಪಾಕದೊಳಾತು ಕೆಡಿಸುವ ಹದನ ನರಿದಿಹುದೆಂದನಾ ವಿದುರ. ಖಳರು ಕೌರವ ರಕ್ಷಧೂರ್ತರ ತಿಲಕ ಶಕುನಿ ವಿಕಾರಿಯ ದುಶ್ಯಳೆಯಪತಿ ದೌರ್ಜನ್ಯ ಮಖದೀಕ್ಷಿತನು ಕಲಿಕರ್ಣ. ಉಳಿದ ಭೀಷ್ಮದ್ರೋಣರೇ ನಿಷ್ಫಲ ವಿಧಾನರು ನಿಮ್ಮ ಬೊಪ್ಪನ ಬಳಕೆ ಕನ್ನಡಿ ನೋಡಿಕೊಳ್ಳಿ ನೀವೆಂದನಾ ವಿದುರ. ಪ್ರಕಟವದು ಕರ್ಣ ಕೌರವ ಶಕುನಿಗಳ ದುಶ್ಚೇಷ್ಟೆ ಭೀಷ್ಮಾದ್ಯ ಕುಟಿಲರು ಸಲ್ಲರು ಸುಯೋಧನ ಮಂತ್ರ ಸಂಗತಿಗೆ. ಮುಕುರ ಪಥವೆಮ್ಮಯ್ಯನೆಂಬುದು ವಿಕಳವಲ್ಲಲೆ ವಿದುರ. ಪರಿಪಾಲಕನಲೇ ಧೃತರಾಷ್ಟ್ರನಾಥನ ನಂಬಿಬಹೆವೆಂದ. ಕರೆಸಿ ನಿಮ್ಮಯ ಮಂತ್ರಿಜನ ಮುಖ್ಯರ ಪಸಾಯ್ತರ ಕೇಳುವುದು. ಮನದೊರೆಗೆ ತೂಕಕ್ಕೆ ಬಹರೆ ಭೀಮಾದಿಗಳ ಮತವಿಡಿದು. ಅರಸ ನಿಶ್ಚಯಿಸುವುದೆನಲು ನೀ ಮರುಳೆ ವಿದುರ ಭವದ್ವಚೋ ವಿಸ್ತರಕ್ಕೆ ಪಡಿಸಣ ಮುಂಟೆ ಶಿವ ಶಿವ ಎಂದನ ಭೂಪ. ಯುಧಿಷ್ಠಿರನು ಕರೆಸುತ್ತಿರುವವನು ಧೃತರಾಷ್ಟ್ರ. ನಮ್ಮ ತಂದೆ ಪಾಂಡು ಮಹಾರಾಜ. ಧೃತರಾಷ್ಟ್ರರಲ್ಲಿ ನಮಗೆ ಭೇದವಿಲ್ಲ. ನಾವು ಹೋಗುವುದರಿಂದ ವರ ಸಿಕ್ಕರೂ ಶಾಪ ಬಂದರೂ ನಮಗೆ ಭಯವಿಲ್ಲ. ದೊಡ್ಡಪ್ಪನ ಮನಸ್ಸಿನ ಸಂಕಲ್ಪಕ್ಕೆ ನಾವು ಬದ್ಧರು. ಅವನ ಆಜ್ಞೆಯೇ ನಮಗೆ ಪ್ರಸಾದ ಎಂದನು. ಜೂಜು, ಬೇಟೆ, ಮಾತಿನಲ್ಲಿ ಅತಿಕ್ರೂರತೆ, ಮದ್ಯಪಾನ, ಸ್ತ್ರೀಲೋಲುಪತೆ, ಶಿಕ್ಷೆ ಕೊಡುವುದರಲ್ಲಿ ಕ್ರೌರ್ಯ, ಧನವ್ಯಯದಲ್ಲಿ ತಪ್ಪೆಸಗುವಿಕೆ ಇವು 7 ದುರಭ್ಯಾಸಗಳು ಮೊದಮೊದಲದಲ್ಲಿ ಪ್ರೀತಿಯನ್ನುಂಟು ಮಾಡುತ್ತವೆ. ಹದ ತಪ್ಪಿದರೆ ವಿರೋಧವಾಗಿ ನಿಂತು ಕೆಡಿಸುತ್ತವೆ. ಈ ವಿಷಯವನ್ನು ರಾಜನು ಅರಿತಿರಬೇಕು ಎಂದು ವಿದುರನು ಹೇಳಿದನು. ಕೌರವರು ಮಹಾದುಷ್ಟರು. ದಾಳದಿಂದ ವಂಚಿಸಿ ಪಗಡೆಯಾಟವನ್ನು ಗೆಲ್ಲುವ ಧೂರ್ತರ ಗುರು ಶಕುನಿ. ಜಯದ್ರಥನು ವಿಕಾರಿ. ಕರ್ಣನು ದೌರ್ಜನ್ಯ ಯಜ್ಞ ದೀಕ್ಷಿತ. ಭೀಷ್ಮ ದ್ರೋಣರ ವಿಧಾನಗಳಿಗೆ ಫಲ ದೊರಕುವುದಿಲ್ಲ. ನಿಮ್ಮ ದೊಡ್ಡಪ್ಪ ಕನ್ನಡಿಯಂತೆ ಮಕ್ಕಳ ಅಭಿಪ್ರಾಯವನ್ನು ಪ್ರತಿಬಿಂಬಿಸುತ್ತಾನೆ. ಇದನ್ನು ನೋಡಿಕೊಂಡು ಆಲೋಚಿಸಿ ತೀರ್ಮಾನಿಸಿರಿ ಎಂದು ವಿದುರನು ಹೇಳಿದನು. ಕರ್ಣ, ಕೌರವ, ಶಕುನಿಗಳ ದುರ್ಮಾರ್ಗ ವರ್ತನೆಯು ಎಲ್ಲರಿಗೂ ತಿಳಿದದ್ದೇ. ಭೀಷ್ಮನೇ ಮೊದಲಾದ ಕುಟಿಲವನ್ನರಿಯದವರು ದುರ್ಯೋಧನನ ಮಂತ್ರಾಲೋಚನೆಗೆ ದೂರವಿರುವವರು. ನಮ್ಮ ದೊಡ್ಡಪ್ಪನು ಕನ್ನಡಿಯಂತೆ ಎನ್ನುವುದೇನೂ ತಪ್ಪಿಲ್ಲ. ಆದರೆ ಧೃತರಾಷ್ಟ್ರನು ನಮ್ಮನ್ನು ಪಾಲಿಸುವವನಾದ್ದರಿಂದ ಅವನನ್ನು ನಂಬಿ ಬರುತ್ತೇನೆ ಎಂದು ಯುಧಿಷ್ಠಿರನು ವಿದುರನಿಗೆ ಹೇಳಿದನು. ವಿದುರನು, ನಿಮ್ಮ ಮಂತ್ರಿಗಳು ಆಪ್ತರನ್ನು ಕೇಳು. ಅವರ ಮತ್ತು ನಿನ್ನ ಮನಸ್ಸಿನ ಪರೀಕ್ಷೆ ಒಂದಾದರೆ ಭೀಮನೇ ಮೊದಲಾದವರ ಅಭಿಪ್ರಾಯದಂತೆ ನಿಶ್ಚಯಿಸು ಎನ್ನಲು ಧರ್ಮರಾಯರು, ವಿದುರ, ನಿನ್ನ ಮಾತನ್ನು ಪರೀಕ್ಷೆ ಮಾಡುವುದುಂಟೆ ಶಿವಶಿವ ಎಂದನು.